हेलो व्यूवर्स, आई एम विनायक नायक फ्रॉम गवर्नमेंट पॉलिटेक्निक सिद्धापुर। लेट अस स्टडी अबाउट बॉक्स कलवर्ट इन दिस वीडियो। हियर इन दिस वीडियो वी कैन सी द टॉप स्लैब। दिस इज द बॉक्स कलवर्ट वेयर इट इज अ बैरल वेयर ट्रेन बी कॉल्ड अ स्पैन विड्थ। साइड वॉल्स बॉटम वॉल्स कैन बी सीन हियर। इट इज अ क्रॉस सेक्शन ऑफ दिस ऑफ द बॉल बॉक्स कलवर्ट एंड इवन वी कैन सी सम फिलेट्स एंड रेनफोर्समेंट बार्स। In this 3D box culvert, 3D diagram of box culvert, we can see wing wall, and once it is a single barrel, and here this is also a single barrel box culvert where we can see wing walls, top slab, side walls and bottom slab also can be seen. This is a nice figure which shows that two barrel box culvert where wing walls are visible here. And its foundations here in this also two barrel box culvert, top slab, bottom slab are visible, and even fillets are visible here, wing walls are visible, bottom slab are also visible. It is mainly precast. In this big picture we can see precast and also cast inside type of box culvert. Box culvert, cast inside box culvert are three barrels in the cast inside water constructed, and here single barrel type of box culvert. There we can see the wing walls, bottom slab, top slab. It is also a precast. In this is a beautiful three dimensional view of a box culvert where we can see the road, broad top slab, bottom slab, wing walls. Yes, and it is of single barrel type of box culvert where we can see the foundation of the wing wall, and in terms of additional structures are there a shear key for wing wall, and we can see the subgrades for the road in approach road, also approach bund, where we can see the roads varying course can be seen, and different layers of the roads, cross section of road also visible here. बॉक्स कलर बनाने का ओके बॉक्स कलर लेवल ड्रा ಮಾಡಬೇಕು. ಯಾವ ಯಾವ ಲೆವೆಲ್ಸ್ ಕೊಟ್ಟಿದ್ದಾರೆ ಅದು ಈಗ ಯಾವ ಲೆವೆಲ್ಸ್ ಕೊಟ್ಟಿದ್ದಾರೆ ಹ ಬೆಡ್ ಲೆವೆಲ್ ಮತ್ತೆ ರೋಡ್ ಫಾರ್ಮೇಷನ್ ಲೆವೆಲ್ ಹ ಹೈಟ್ ಲೆವೆಲ್ High flood level. Okay. First, is the road foundation level? 202.50 meters. Scale of 100. First, moon level, the bed level, high flood level, and then road foundation level. ఫస్ట్ రోడ్ ఫార్మేషన్ బెడ్ లెవెల్ 200.00 మీటర్. నా 200 స్కేల్ తో ఏంటంటే 1 సెంటీమీటర్ 1 మీటర్ రైట్. బెడ్ లెవెల్ 200 హెచ్ఎఫ్ఎల్ హై ఫ్లడ్ లెవెల్ 201.500 మీటర్ కొట్టిదరలి మామూలు, అండ్ రోడ్ ఫార్మేషన్ లెవెల్ 202.500 మీటర్ రైట్. డ్రా సెంటర్ లైన్. సెంటర్ లైన్ డ్రా మాట్లాడుతున్నాను. ओके सेंटर लाइन ड्रा ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ವಾಟ್ ಇಸ್ ದಿ ಥಿಕ್ನೆಸ್ ಇವನ್ ಏನು ಥಿಕ್ನೆಸ್ ಕೊಟ್ಟಿದ್ದಾರೆ ಆ ಬಾಕ್ಸ್ ಕಲ್ವರ್ಟ್ ಹಾಫ್ ಸ್ಲಾಬ್ 0.3. ಫಸ್ಟ್ ಆಫ್ ಆಲ್ ನಾವು ಏನು ಮಾಡ್ತೀವಿ ಈಗ ಥಿಕ್ನೆಸ್ 0.3 0.3 ಅಂತ ಗೊತ್ತು ನಮಗೆ. ಓವರ್ ಆಲ್ ಬಾಕ್ಸ್ ಅಂಡ್ ಸ್ಲಾಬ್ ಕಲ್ವರ್ಟ್ 0.3 ಅಂತ ಗೊತ್ತು, ಕ್ವೆಶ್ಚನ್ ಅಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಆ 0.3 ನ ಫಸ್ಟ್ 0.3 ನಮಗೆ ಇಲ್ಲಿ ಸೆಂಟರ್ ಆಗಿರೋದ್ರಿಂದ 0.3 0.15 ಈ ಕಡೆ ಬರಬೇಕು. 0.15 ಓಕೆ 0.15 ಈ ಕಡೆ 0.15 ಮತ್ತೆ ಈ ಕಡೆ 0.15 ಓಕೆ. ಆ ಎರಡು ಲೈನ್ ನಾನು ಬಿಡಿಸಿಕೊಳ್ಳೋಕೆ ಆಮೇಲೆ ಬರ್ಮಾಡ್ತಾ ಇದ್ದು ಮೊದಲು ಇದು
ನೆಕ್ಸ್ಟ್ ಏನ್ ಮಾಡಬೇಕು ಸ್ಪ್ಯಾನ್ ಇದು ಪಕ್ಕ ಸ್ಪ್ಯಾನ್ ಇದೆ ಸ್ಪ್ಯಾನ್ ಎಷ್ಟು ಕೊಟ್ಟಿದ್ದಾರೆ ಓಕೆ ಫಸ್ಟ್ ನಾನು ಮಾಡಿದ್ರೆ ಸೆಂಟರ್ ಬಿಯರ್ ಇದು ಬಿಯರ್ ತರ ಬಿಡಿಸಿದೀನಿ ಇಟ್ಸ್ ನಾಟ್ ಬಿಯರ್ ಆಕ್ಚುಲಿ ಬಾಕ್ಸ್ ದೊಡ್ಡ ಬಿಯರ್ ತರ ಬರಲ್ಲ ಬಟ್ ಸೆಂಟ್ ನಾವೇನು ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಒಂದು ಸ್ಪ್ಯಾನ್ ಇದೆ ಡಬಲ್ ಸ್ಪ್ಯಾನ್ ಇದೆ ಅಂದ್ರೆ ಒಂದು ಸೆಂಟರ್ ಬಿಯರ್ ತರ ಅಂತ ಕನ್ಸಿಡರ್ ಮಾಡೋಣ ಓಕೆ ಬಿಯರ್ ಆದ್ಮೇಲೆ ಈಗ 2.5 ಮೀಟರ್ ಏನು ಕೊಟ್ಟಿದ್ದಾರೆ 2.5 ಮೀಟರ್ ಸ್ಪ್ಯಾನ್ ಸ್ಪ್ಯಾನ್ ಕೊಟ್ಟಿದ್ದಾರೆ 2.5 ಮೀಟರ್ ಸ್ಪ್ಯಾನ್ ಕೊಟ್ಟಾದ್ಮೇಲೆ ಅಲ್ಲಿಂದ ಏನು ಮಾಡ್ತೀವಿ ಮಾರ್ಕ್ ಮಾಡ್ಕೊಂಡು ಇನ್ನೊಂದು ಲೈನ್ ಬಿಡಿಸ್ತೀವಿ ಇದೇನು ಇದು ದಿಸ್ ಇಸ್ ಅಪಾರ್ಟ್ಮೆಂಟ್ ಲೈನ್ ಓಕೆ ಇದು ಅಪಾರ್ಟ್ಮೆಂಟ್ ಲೈನ್ ಇಲ್ಲಿ ಅಷ್ಟೇ 2.5 ಮೀಟರ್ ನಾನು ಮಾರ್ಕ್ ಮಾಡಾದ್ಮೇಲೆ ಇಲ್ಲಿಂದ 45 ಡಿಗ್ರಿ ನಾ ಮಾರ್ಕ್ ಮಾಡಿ ಈ 45 ಡಿಗ್ರಿಗೆ
ಲೈನ್ ಬಿಡಿಸಿರ್ತೀವಿ, ಎರಡು ಲೈನ್ ಥಿಕ್ನೆಸ್ ಕೊಟ್ಟಿದ್ದಾರೆ ಸರ್. ಎಷ್ಟು ಕೊಟ್ಟಿದ್ದಾರೆ ಥಿಕ್ನೆಸ್? 30 cm. ಪಾಯಿಂಟ್ ತ್ರೀ. ಇದು ಸೇಮ್ ನಾನು ಇಲ್ಲಿಂದನೇ ಈ ಸ್ಲ್ಯಾಬ್ ಇಲ್ಲಿಂದನೇ ಎಳ್ಕೊಬಂದ ಅಂದ್ರೆ ಪಾಯಿಂಟ್ ತ್ರೀ ಇದ್ದೇ ಇರುತ್ತೆ. ಓಕೆ, ಪಾಯಿಂಟ್ ತ್ರೀ ಥಿಕ್ನೆಸ್ ಕೊಟ್ಟಿದ್ದಾರೆ ಸ್ಲ್ಯಾಬ್ದು, ಸಾರಿ ವಿಂಡ್ ವಾಲ್ದು. ಪಾಯಿಂಟ್ ತ್ರೀನೆ ನಾನು ಅದು ಈ ಥಿಕ್ನೆಸ್ ಪಾಯಿಂಟ್ ಇದೆ, ಎರಡು 45 ಡಿಗ್ರಿಗೆ ಹಾಕಿ ಎಳ್ಕೊಂಡ್ರೆ ಅದನ್ನು ಎಂಡ್ ಮಾಡಲ್ಲ, ಸದ್ಯಕ್ಕೆ ಹಾಗೆ ಇಟ್ಕೊಂಡಿರ್ತೀನಿ. ಓಕೆ, ಕಾಂಕ್ರೀಟ್ ಬೆಡ್ಡಿಗೆ ಎಂಡ್ ಮಾಡಬೇಕು. ಈ ಕಾಂಕ್ರೀಟ್ ಬೆಡ್ ಬಿಡಿಸುತ್ತಿದೆ ಇನ್ನು, ಅದು ಬಿಡಿಸಿದ್ರೆ ಅದನ್ನ ಎಂಡ್ ಮಾಡ್ತೀನಿ. ಈಗ ವಿಂಕೋಲ್ ಅಂತ ಬಂದಿದೆ. ಈಗ ನಾನು ಇಲ್ಲಿ ಬೆಡ್ ಲೆವೆಲ್ ಬಿಡಿಸ್ತೀನಿ, ಆದ್ರೆ ಬೆಡ್ ಲೆವೆಲ್ ಗಿಂತ ಕೆಳಗಡೆ ಇರೋದು ನಮಗೆ ಬೆಡ್ ಲೆವೆಲ್ ಗಿಂತ ಕೆಳಗಡೆ ಇದು ಒಳಗಡೆ ಅಂದ್ರೆ ಒಳಗಡೆ ಅಂತ ಕಾಣಲ್ಲ ನಾವು ಫ್ರಂಟ್ ಎಲಿವೇಷನ್ ಬಂದಾಗ ಮಾತಾಡಿದಾಗ. ಓಕೆ, ಫ್ರಂಟ್ ಎಲಿವೇಷನ್ ಅಲ್ಲಿ ಕಾಂಕ್ರೀಟ್ ಬೆಡ್ ನ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ಇಷ್ಟು ಕಂಟಿನ್ಯೂ ಮಾಡ್ಕೊಡ್ತೀನಿ, ಇದು ಕೂಡ ಕಂಟಿನ್ಯೂ ಮಾಡ್ಕೊಂಡು ಕಾಂಕ್ರೀಟ್ ಬೆಡ್ ಬಿಡ್ತಾ ಎಷ್ಟು ಕೊಡ್ತಾರೆ? ಬೆಡ್ ಬಿಡ್ತಾ ಎಷ್ಟು ಕೊಡ್ತಾರೆ? ಕಾಂಕ್ರೀಟ್ ಬೆಡ್ 0.2 ಅಲ್ವಾ, 0.2 ಕೊಡ್ತಾರೆ ಕಾಂಕ್ರೀಟ್ ಬೆಡ್. 0.2 ಫಸ್ಟ್ ಅಂದ್ರೆ 0.2 ಅಂತ ಕಾಂಕ್ರೀಟ್ ಬೆಡ್ ನ ಇಡ್ತೀನಿ. ಥಿಕ್ನೆಸ್ ಆಫ್ ದ ಕಾಂಕ್ರೀಟ್ ಬೆಡ್ 0.2 ರೈಟ್, 0.2 ಇದನ್ನ ಈ ವಿಂಗ್ ವಾಲ್ ನಮ್ಮ ಬೆಡ್ ಲೆವೆಲ್ ಎಂಡ್ ಮಾಡಿ, ಬೆಡ್ ಲೆವೆಲ್ ಎಂಡ್ ಮಾಡಿ ಎಕ್ಸ್ಟ್ರಾ ಲೈನ್ ಅಳಿಸಿ. ಓಕೆ, ಎಕ್ಸ್ಟ್ರಾ ಲೈನ್ ಎಕ್ಸ್ಟ್ರಾ ಬಿಡಿಸಿದ್ರೆ ಅಳಿಸಿ ಅಲ್ಲಿಗೆ ಎಂಡ್ ಮಾಡಿ, ಅಲ್ಲಿ ನಾನು ವರ್ಟಿಕಲ್ ಆಗಿ ಅದನ್ನ ಎಂಡ್ ಮಾಡ್ತೀನಿ. ರಿಟರ್ನ್ ವಿಂಗ್ ವಾಲ್ ಒಂದು ಸಣ್ಣ ರಿಟರ್ನ್ ವಿಂಗ್ ವಾಲ್ ಕೊಟ್ಟಿದ್ದೀನಿ ಅಲ್ಲಿ. ಓಕೆ, ಈಗ ರಿಟರ್ನ್ ವಿಂಗ್ ವಾಲ್ ಕೊಟ್ಟಿದ್ದೀನಿ ಅಂತಂದ್ರೆ ಇಲ್ಲಿಂದ 0.5 cm ಜಾಸ್ತಿ ತಗೊಂಡು ಅದಕ್ಕೆ ಆಫ್ಸೆಟ್ ಕೊಟ್ಟು ಕಾಂಕ್ರೀಟ್ ಬೆಡ್ ನ 0.5 cm ಕೊಟ್ಟು ಇಲ್ಲಿಗೆ ಎಂಡ್ ಮಾಡಿ ಎಕ್ಸ್ಟ್ರಾ ಏನಿದೆ ಅದನ್ನು ಮಾಡಿಸ್ಬೋದು. ಓಕೆ, ಕಾಂಕ್ರೀಟ್ ಬೆಡ್ ನಾನು ಫ್ರಂಟ್ ಎಲಿವೇಷನ್ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಓಕೆ, ಕಾಂಕ್ರೀಟ್ ಬೆಡ್ ಕೊಟ್ಟು ಮಾಡಿ. ಬಟ್ ಇಲ್ಲೇನಾಗುತ್ತೆ, ವಿಂಗ್ ವಾಲ್ ಈ ರೀತಿ ಬಂದಾಗ ನಮಗೆ ಈ ಅಬಟ್ಮೆಂಟ್ ಅಥವಾ ಈ ಸೈಡ್ ವಾಲ್ ಏನಾಗ್ತಿತ್ತು ಅಬಟ್ಮೆಂಟ್ ಅಂತ ನಾವು ತಿಳ್ಕೊಂಡ್ರೆ ಇದೇನಿದು ಈ ಅಬಟ್ಮೆಂಟ್ ಅದು ಕಾಣಲ್ಲ, ನಮಗೆ ಕಾಣಲ್ಲ. ವಿಂಗ್ ವಾಲ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತಲ್ವ, ಇದು ಡಾಟ್ ಅಡ್ ಆಗಿರ್ಬೇಕಾಗುತ್ತೆ. ಇದು ಡಾಟ್ ಅಡ್ ಅಂತ ಇರುತ್ತೆ, ಆದ್ರೆ ಹಿಂದೆ ಇರುತ್ತೆ ಕಾಣಲ್ಲ ಅಂತ ಅದು ಡಾಟ್ ಅಡ್ ರೈಟ್. ರೋಡ್ ಅಪ್ರೋಚ್ ಮೇಲೆ ಇರುತ್ತೆ ನಮ್ಮ ಹತ್ರ, ರೋಡ್ ಅಪ್ರೋಚ್ ಇದೆ ಇಲ್ಲಿ, ರೋಡ್ ಅಪ್ರೋಚ್ ಇದೆ, ರೋಡ್ ಅಪ್ರೋಚ್ ರೋಡ್ ಅಪ್ರೋಚ್ ಇದೆ ಇಲ್ಲಿ. ಏನ್ ಮಾಡಿ ಒಂದು ಸಣ್ಣ ಪೋರ್ಷನ್ ರೋಡ್ ಅಪ್ರೋಚ್ ಬಿಡಿಸಿ ಎಲ್ಲಿ ತನಕ ಬಿಡಿಸಿ ಅದ್ ನೋಡಿ ಅಲ್ಲಿ ಏನ್ ಕೊಡಿ ಪಿಚ್ಚಿಂಗ್ ಕೊಡ್ತೀನಿ. ನಾನು ಫುಲ್ ಬಿಡ್ಸಕ್ ಹೋಗಲ್ಲ ಪಿಚ್ಚಿಂಗು. ಓಕೆ, ಫುಲ್ ಕಂಪೇರ್ ಮಾಡಲ್ಲ, ಬಾರ್ಡರ್ ಅಂದ್ರೆ ಎಲ್ಲಿದೆ ಪಿಚ್ಚಿಂಗ್ ಬರುತ್ತೆ ಅದನ್ನ ಮಾತ್ರ ನಾನು ತೋರಿಸ್ತೀನಿ. ಪಿಚ್ಚಿಂಗ್ ಅಂದ ಅರ್ಥ ಇದು ಒಳಗಡೆ ಪಿಚ್ಚಿಂಗ್ ಇದೆ ಅಂತಾನೆ ಅರ್ಥ. ಓಕೆ, ಅದಕ್ಕೆ ಸುತ್ತಲೂ ಪಿಚ್ಚಿಂಗ್ ಬಿಡಿಸಿ ತೋರಿಸ್ತಿದ್ದೀನಿ. ಅದಾದ್ಮೇಲೆ ಫ್ರಂಟ್ ಎಲಿವೇಷನ್ ನಮಗೆ ವೇರಿಂಗ್ ಕೋಡ್ ಕಾಣಲ್ಲವಾ, ವೇರಿಂಗ್ ಕೋಡ್ ಕಾಣುತ್ತಾ ಫ್ರಂಟ್ ಎಲಿವೇಷನ್ ಅಲ್ಲಿ ವೇರಿಂಗ್ ಕೋಡ್ ಕಾಣಲ್ಲ, ವೇರಿಂಗ್ ಕೋಡ್ ಇಂದ ಕಾಣಲ್ಲ ಅಂತ ನಾನು ವೇರಿಂಗ್ ಕೋಡ್ ನ ಇಲ್ಲಿ ಅಳಿಸ್ಬಿಟ್ಟು ಎಕ್ಸ್ಟ್ರಾ ಲೈನ್ ಇದೆ ಅದೆಲ್ಲ ಅಳಿಸ್ಬಿಟ್ಟು ವೇರಿಂಗ್ ಕೋಡ್ ನ ಅಳಿಸ್ಬಿಡ್ತೀನಿ. ಅರ್ಧ ತನಕ ಮಾತ್ರ ಫುಲ್ ಅಳಿಸಕ್ಕಲ್ಲ, ಇಷ್ಟು ಅಳಿಸ್ತೀನಿ. ಈಗ ಪ್ಯಾರಾಪೆಟ್ ವಾಲ್ ಕಾಣುತ್ತೆ ನಮಗೆ ಮೇಲ್ಗಡೆ ಅಲ್ವಾ, ಎಷ್ಟಿದೆ ಪ್ಯಾರಾಪೆಟ್ ವಾಲ್ ಹೈಟ್ ಕೊಟ್ಟಿದ್ದಾರೆ, ಎಷ್ಟು ಪ್ಯಾರಾಪೆಟ್ ವಾಲ್ ಹೈಟ್ ಕೊಟ್ಟಿದ್ದಾರೆ, 0.75 ಪ್ಯಾರಾಪೆಟ್ ನ ಏನ್ ಮಾಡ್ಬೇಕು, 0.75 ಪ್ಯಾರಾಪೆಟ್ ನ ಫ್ರಂಟ್ ಎಲಿವೇಷನ್ ಎಷ್ಟು ಕಾಣುತ್ತೆ ಅಷ್ಟು ಮಾತ್ರ ಬಿಡಿಸಿರ್ತೀನಿ. ಈಗ ಇನ್ನೂ ಕಾಣುತ್ತೆ ಪ್ಯಾರಾಪೆಟ್ ವಾಲ್, ಬಟ್ ನಾವೇನ್ ಮಾಡೋಣ ಅದನ್ನ ಅದೇ ಟೈಪ್ ಬಿಡಿಸೋಣ. ಓಕೆ, ಇದಾದ್ರೆ ರೋಡ್ ಸ್ಲಾಬ್ ಏನಿದೆ ಅದು ಕೂಡ ನಾವು ಫಾರ್ಮೇಶನ್ ಕಾಣೋದು ನಮ್ಗೆ ಟಾಪ್ ಟಾಪ್ ಸ್ಲಾಬ್ ಬಿಡ್ತು ಕಾಣುತ್ತೆ ಅಂತ ಮಾಡಿ ಮತ್ತೆ ಪ್ಯಾರಾಪೆಟ್ ವಾಲ್ ಹೈಟ್ 0.75 meter ಏನಿದೆ ಅದನ್ನು ಕೂಡ ಇಲ್ಲಿ ನಾನು ಬಿಡಿಸ್ತಾ ಇದ್ದೀನಿ. ಈಗ ಇಷ್ಟು ಹಾಫ್ ಪೋರ್ಷನ್ ಫ್ರಂಟ್ ಎಲಿವೇಷನ್ ಮುಗಿದಿದೆ, ಆದ್ರೆ ನಾವು ಬೆಡ್ ಕಾಂಕ್ರೀಟ್ ಕಾಣ್ತಾ ಇಲ್ಲಿ ಕಾಣಲ್ಲ. ಈಗ ಇಷ್ಟು ಪೋರ್ಷನ್ ಬೆಡ್ ಕಾಂಕ್ರೀಟ್ ಕಾಣಲ್ಲ, ಯಾವ್ಯಾವ ಬೆಡ್ ಕೆಳಗಿದೆ ಅವನ್ನೆಲ್ಲ ನೀವು ಡಾಟ್ ಔಟ್ ಕೂಡ ಮಾಡಬಹುದು. ಡಾಟ್ ಔಟ್ ಮಾಡಿದ್ರೆ ಒಳ್ಳೇದು, ಯಾಕಂದ್ರೆ ಅದು ಕಾಣಲ್ಲ ನಮ್ಗೆ ಇಷ್ಟು ಪೋರ್ಷನ್ ಅಲ್ಲಿ ಏನ್ ಕಾಣ್ತಾ ಏನ್ ಇದಿರ್ತಲ್ಲ ಬೆಡ್ ಕೆಳಗಡೆ ಏನಿರುತ್ತೆ ಅದೆಲ್ಲ ನಮ್ಗೆ ಕಾಣಿಸಲ್ಲ. ಅದಕ್ಕೆ ನಾನು ಅದನ್ನೆಲ್ಲ ಮಾಡ್ತೀನಿ, ಎಲ್ಲಾನು ಡಾಟ್ ಔಟ್ ಮಾಡ್ತೀನಿ. ಓಕೆ, ಹಾಫ್ ಫ್ರಂಟ್ ಎಲಿವೇಷನ್ ಮಾಡಿದ್ವಿ ನೋಡಿ, ಪಾರ್ಟ್ಸ್ ಎಲ್ಲ ಏನಿದೆ ನೇಮ್ ಮಾಡ್ಬೇಕು ಪ್ರತಿಯೊಂದು.
ಲಾಸ್ಟಿಗೆ ಕೊಡ್ತೀನಿ ಅದು ಡ್ರಾಯಿಂಗ್ ಹೆಂಗ್ ಮಾಡೋದು ಡ್ರಾಯಿಂಗ್ ಕೊಡ್ತೀನಿ. ಈ ಕಡೆ ಈಗ ಸೆಕ್ಷನ್ ಅಲೋಕೇಷನ್ ಬರೋಣ. ಸೆಕ್ಷನ್ ಅಲೋಕೇಷನ್ ಏನಂದ್ರೆ ಬ್ರಿಡ್ಜ್ ಮಧ್ಯದಲ್ಲಿ ಹಾಫ್ ಕಟ್ ಮಾಡಿದ್ರೆ ಹೇಗ್ ಕಾಣ್ತಾ ಇಲ್ಲ ಪ್ಯಾರಾಪೆಟ್ ಒಂದು ಕಾಣುತ್ತಾ ಪ್ಯಾರಾಪೆಟ್ ಕಾಣುತ್ತಾ ಕಟ್ ಮಾಡಿದ್ರೆ ಅರ್ಧದಲ್ಲಿ ಹಿಂದಿನ ಕಾಣುತ್ತೆ. ಹಿಂದಿನ ಕಾಣುತ್ತಲ್ಲ ಈ ಎರಡು ಪ್ಯಾರಾಪೆಟ್ ಅಲ್ಲಿ ಎರಡು ಕಡೆ ಇರುತ್ತೆ ಈಗ ಹಿಂದೆ ಕಡೆ ಇರುತ್ತೆ. ಈಗ ಮುಂದೆ ಇಲ್ಲಿಂದ ನೋಡಿದಾಗ ನಿಮ್ಗೆ ಈ ಪ್ಯಾರಾಪೆಟ್ ಕಾಣ್ತಿತ್ತು ಯಾವ ಫ್ರಂಟ್ ಎಲಿವೇಷನ್ ಅಲ್ಲಿ. ಈಗ ಅರ್ಧ ಕಟ್ ಮಾಡಿ ನೋಡಿದ್ರೆ ಈ ಪ್ಯಾರಾಪೆಟ್ ಕಾಣುತ್ತೆ ರೈಟ್. ಆದ್ರೆ ಈ ಪ್ಯಾರಾಪೆಟ್ ಅಲ್ಲಿ ಏನು ಕಾಣುತ್ತೆ ಅದು ಬ್ಯಾಕ್ ಸೈಡ್ ಇರುವಂತದ್ದು ಅಂದ್ರೆ ಆ ಕಡೆ ಇರುವಂತ ಪ್ಯಾರಾಪೆಟ್ ವಾಲ್. ಓಕೆ ನಾನು ಪ್ಯಾರಾಪೆಟ್ ಅಲ್ಲಿ ಬಿಡಿಸಿದೆ ಫಸ್ಟ್ ಪ್ಯಾರಾಪೆಟ್ ಅಲ್ಲಿ ಬಿಡಿಸಿದೆ. ಆಮೇಲೆ ವೇರಿಂಗ್ ಕೋರ್ಸ್ ಕಾಣ್ತಾ ಯಾ ಕಟ್ ಆದಾಗ ವೇರಿಂಗ್ ಕೋರ್ಸ್ ಕಾಣುತ್ತೆ. ವೇರಿಂಗ್ ಕೋರ್ಸ್ ನಾನು 10 ಸೆಂಟಿಮೀಟರ್ ಮುಂಚೆ ಬಿಡಿಸಿದ್ದೆ ಇಲ್ಲಿ ಅದರಲ್ಲಿ ಅವಾಗಲೇ ಡಿಸ್ಕೋಡೆ ಮಾಡಿದ್ವಿ. ಅದನ್ನ ಏನ್ ಮಾಡ್ತೀನಿ ನಾನು ವೇರಿಂಗ್ ಕೋರ್ಸ್ ಅಂತ ಹೇಳಬೇಕು ಅದನ್ನ ಶೇಡ್ ಮಾಡ್ಬಿಟ್ಟಿದ್ದೀನಿ ಫುಲ್ ಬ್ಲ್ಯಾಕ್ ಶೇಡ್ ಮಾಡ್ಬಿಟ್ಟಿದ್ದೆ ವೇರಿಂಗ್ ಕೋರ್ಸ್ ನಾನು ಬ್ಲ್ಯಾಕ್ ಶೇಡ್ ಆಗಿ ತೋರಿಸ್ತೀನಿ. ಎಲ್ಲೆಲ್ಲಿ ಕಟ್ ಆಗಿರುತ್ತೆ ಆ ಪೋಷನ್ ಮಾತ್ರ ನಾನು ಹ್ಯಾಚಿಂಗ್ ನ ತೋರಿಸ್ಬೇಕು. ಓಕೆ ಫುಲ್ ಬಾಕ್ಸ್ ಕಲ್ಬಿಟ್ಟು ಸೈಡ್ ವಾಲ್ ಇದ್ರಲ್ಲಿ ಅರ್ಧ ಸೈಡ್ ಸೆಂಟರ್ ಅಲ್ಲಿ ಅರ್ಧ ವಾಲ್ಸ್ ಮತ್ತೆ ಮೇಲ್ಗಡೆ ಬಾಟಮ್ ಚೆಕ್ ಟಾಪ್ಸ್ ಕಲ್ಬಿ ಎರಡು ಎಲ್ಲರೂ ಕೂಡ ಕಟ್ ಆಗಿರುತ್ತೆ. ಕಾಂಕ್ರೀಟ್ ನ ಹ್ಯಾಚಿಂಗ್ ನಾನು ಅಲ್ಲಿ ಪ್ರಾರಂಭ. ಆಮೇಲೆ ಕಾಂಕ್ರೀಟ್ ಬೆಡ್ ಎಸ್ ಹೌದು ಅಲ್ಲಿ ಕೂಡ ಏನಾಗುತ್ತೆ ಏನಾಗುತ್ತೆ ಕಾಂಕ್ರೀಟ್ ಬೆಡ್ ಕೂಡ ಕಟ್ ಆಗಿರುತ್ತೆ. ಕಾಂಕ್ರೀಟ್ ಬೆಡ್ ಅದನ್ನ ಬಿಡಿಸಕ್ಕಿಂತ ಮುಂಚೆ ಒಂದು ಇಲ್ಲೊಂದು ವಿಂಗ್ ವಾಲ್ ಏನಿದೆ ಈ 40 ವಿಂಗ್ ವಾಲ್ ಎಲ್ಲ ಬಿಡಿಸಿದ್ರಿ ಹಾಗೆ ಇಲ್ಲಿ ಒಂದು ವಿಂಗ್ ವಾಲ್ ನ ಬಿಡಿಸ್ಕೊಳ್ಳಿ ಬೆಡ್ ಅಲ್ಲ ತನಕ 45 ಇದೆ. ಓಕೆ 45 ವಿಂಗ್ ವಾಲ್ ಬಿಡಿಸ್ಕೊಳ್ಳಿ. ಇದು ಆ ಕಡೆ ವಿಂಗ್ ವಾಲ್ ಕಾಣೋದ್ರಿಂದ ಇದನ್ನ ಡಾಟ್ ಅನ್ಬೋದು ಡಾಟ್ ಹಾಕಿ ವಿಂಗ್ ವಾಲ್ ಎಲ್ಲಿ ಕಾಣ್ತದೋ ಆ ಕಡೆ ಇರುತ್ತೆ. ಓಕೆ ನಾವು ಅರ್ಧ ಕಟ್ ಮಾಡೋದಕ್ಕೆ ಆ ಕಡೆ ಇರುತ್ತೆ ವಿಂಗ್ ವಾಲ್. ಆ ವಿಂಗ್ ವಾಲ್ ಬಿಡಿಸಿ ಅದರಿಂದ 0.5 ಆ ಕಡೆ ಆದ್ರೆ ಅದನ್ನ ಆಫ್ಸೆಟ್ 0.5 ಅಂತ ಬರ್ಬೋದು. ನಾವು ಹಿಂದಿಂದ ಹಿಂದೆಲ್ಲ 0.15 ಆಫ್ಸೆಟ್ ಕೊಟ್ಟಿದ್ವಿ. ಇದ್ರದೆಲ್ಲ ಏನು ಡಾಟ್ ಅಟ್ ಮಾಡಿಸಿ ಅಂತ ಕಾಂಕ್ರೀಟ್ ಬೆಡ್ ಏನು ವಿಂಗ್ ವಾಲ್ ಏನು ಕಾಂಕ್ರೀಟ್ ಬೆಡ್ ಇರುತ್ತೆ ಅದನ್ನ ಡಾಟ್ ಮಾಡಿ. ಆದ್ರೆ ಇಲ್ಲಿ ಏನು ಬಾಟಮ್ ಸ್ಲಾಬ್ ಇದೆ ಕಾಂಕ್ರೀಟ್ ಬೆಡ್ ಇರುತ್ತೆ ಅದು ಕಾಣುತ್ತೆ ನಮಗೆ. ಅದು 0.15 ಮಾರ್ಕ್ ಮಾಡಿ ಒಂದು ಸಣ್ಣ ಡಾಟ್ ಹಾಕಿ ನಾವು ಹಾಕಿ ಅಂದ್ರೆ ಸಪರೇಟ್ ಮಾಡಿ ಇದು ಕಾಂಕ್ರೀಟ್ ಬೆಡ್ ತೋರಿಸ್ತು. ಯಾಕಂದ್ರೆ ಕಾಂಕ್ರೀಟ್ ಬೆಡ್ ಕಟ್ ಆಗಿರುತ್ತೆ ಅಂತಂದ್ರೆ ನಾವು ಅದನ್ನ ಹ್ಯಾಚಿಂಗ್ ನ ತೋರಿಸ್ಬೇಕಾಗುತ್ತೆ ಯಾಕಂದ್ರೆ ಅದು ಕೂಡ ಕಟ್ ಆಗುತ್ತೆ. ಇಲ್ಲಿಗ ರೋಡ್ ಬಿಡ್ತ ಗೊತ್ತಿರೋದು ಒಂದ್ ಸ್ವಲ್ಪ ಅಪ್ರೋಚ್ ಕೂಡ ತೋರಿಸ್ಬಿಡಿ. ಅಪ್ರೋಚ್ ರೋಡ್ ಬೇಕು ಅಂತ ಕಟ್ ಮಾಡಿರ್ತೀವಿ ಅಂತಂದ್ರೆ ನಮ್ಗೆ ಸಬ್ಗ್ರೇಡ್ ಕಾಣುತ್ತೆ. ಇಲ್ಲಿ ಸಬ್ಗ್ರೇಡ್ ಕಾಣುತ್ತೆ. ಸಬ್ಗ್ರೇಡ್ ಅಂದ ತಕ್ಷಣ ಇಲ್ಲಿ ರೋಡ್ ಮಾಡ್ತೇವೆ ಕಾಂಕ್ರೀಟ್ ಬೆಡ್ ಏನಿರಲ್ಲ ಸಬ್ಗ್ರೇಡ್ ಡಿಸೈನ್ ಮತ್ತೆ ಪೇವ್ ಏನು ನಮ್ದು 10 ಸೆಂಟಿಮೀಟರ್ ಏನ್ ಪೇವ್ ಇದಿರುತ್ತೆ ರೋಡ್ ವೇರಿ ಕೊಟ್ಟಿರುತ್ತೆ ಅದನ್ನ ಸ್ವಲ್ಪ ಕಂಟಿನ್ಯೂ ಮಾಡಿ ಸಬ್ಗ್ರೇಡ್ ಏನಾದ್ರೆ ಈ ರೀತಿ ಡಿಸೈನ್ ಅಲ್ಲಿ ತೋರಿಸಿ ಆಮೇಲೆ ಕಂಟಿನ್ಯೂಸ್ ಸಿಂಬಲ್ ಮಾರ್ಕ್ ಮಾಡ್ಕೊಡ್ಬಿಡಿ. ಯಾಕಂದ್ರೆ ಇದೇ ಕಂಟಿನ್ಯೂ ಆಗುತ್ತೆ ಅಲ್ಲ. ಓಕೆ ಇದೆಲ್ಲ ಯಾಕಂದ್ರೆ ಮಣ್ಣು ತುಪ್ಪಿರುತ್ತೆ ಅಪ್ರೋಚ್ ರೋಡಲ್ಲಿ ಇದೆಲ್ಲ ಫಿಲ್ಲಿಂಗ್ ಆಗಿ ಮಾಡಿರೋದ್ರ ಫಿಲ್ಲಿಂಗ್ ತರ ಡಾಟ್ ಡಾಟೆಡ್ ಆಗಿ ತೋರಿಸ್ಬೇಕು. ಫಿಲ್ಲಿಂಗ್ ಹ್ಯಾಚಿಂಗ್ ಮಾಡ್ಬಿಡ್ತೀನಿ. ಹಾಫ್ ಸೆಕ್ಷನಲ್ ಎಲಿವೇಷನ್ ಹಾಫ್ ಫ್ರಂಟ್ ಎಲಿವೇಷನ್ ಹಾಫ್ ಸೆಕ್ಷನ್ ಎಲಿವೇಷನ್ ಆಯ್ತು. ಈಗ ಕೆಳಗಿಂದ ನಾನು ಬಿಡಿಸ್ಬೇಕಾಗಿರೋದು ಹಾಫ್ ಪ್ಲಾನ್ ಅಂಡ್ ಹಾಫ್ ಪ್ಲಾನ್ ಅಂತ ಬಾಟಮ್. ಓಕೆ ಹಾಫ್ ಪ್ಲಾನ್ ಹಾಫ್ ಪ್ಲಾನ್ ಅಂತ ಬಾಟಮ್. ಈಗ ಫಸ್ಟ್ ನಾನು ಇಲ್ಲೊಂದು ಸೆಂಟರ್ ಲೈನ್ ಬಿಡ್ಕೋತೀನಿ. ಈ ಕಡೆ ಒಂದು ಸೆಂಟರ್ ಲೈನ್ ರೋಡ್ ಸೆಂಟರ್ ಲೈನ್ ಇದು ಫಸ್ಟ್ ರೋಡ್ ಬಿಡ್ತ್ ಎಷ್ಟು ಕೊಟ್ಟಿದ್ದಾರೆ ರೋಡ್ ಫಾರ್ಮೇಶನ್ ರೋಡ್ ಬಿಡ್ತ್ 6 ಬಿಡ್ತ್ ಕೊಟ್ಟಿದ್ದಾರೆ. ಅವಾಗ ಏನ್ ಮಾಡ್ಬೇಕು ನಮ್ಗೆ 0.3 meter ಈ ಕಡೆ ಸಾರಿ 0.3 meter ಈ ಕಡೆ 3 meter ಈ ಕಡೆ 3 meter ಈ ಕಡೆ ರೋಡ್ ನ ಫಸ್ಟ್ ಬಿಡಿಸ್ತೀನಿ. ಲೈಟ್ ಆಗಿ ಬಿಡಿಸಿ
ಎಕ್ಸಾಂಪಲ್ ಸುಮಾರು ಅಳಿಸುತ್ತಿರುತ್ತೆ. ಅಪ್ಪ ಸ್ಟಾರ್ಟಿಂಗ್ ಬಿಡಿಸಿದ್ರೆಲ್ಲ ಲೈಟ್ ಆಗಿಸ್ಬೇಕು, ಆಮೇಲೆ ಮತ್ತೆ ಡಾರ್ಕ್ ಮಾಡ್ಕೊಳುತ್ತೆ. ರೋಡ್ನ ಮೊದಲು ಬಿಡಿಸ್ತೀನಿ ಈಗ. ಅದ ರೋಡ್ ಆದ್ಮೇಲೆ ರೋಡ್ ಎಲ್ಲಿ ತನಕ ಕಾಣುತ್ತೆ, ಸ್ಟ್ರಕ್ಚರ್ ಎಲ್ಲಿ ತನಕ ಇದೆ, ಎಲ್ಲಿ ತನಕ ಇದೆ, ಅಲ್ಲಿ ತನಕ ನಾನು ಏನು ಮಾಡ್ತೀನಿ, ಒಂದು ಮಾರ್ಕ್ ಮಾಡಿಟ್ಕೋತೀನಿ. ಎಕ್ಸ್ಟ್ರಾ ಲೈನ್ ಇದೆ ಅದನ್ನ ಅಳಿಸ್ಬೋದು, ಹಾಗೆ ಇಟ್ಕೊಳ್ತಾ ರೋಡ್ ಬಿಟ್ಟು ಸಿಕ್ಸ್ ಮೀಟರ್ ಕೊಟ್ಟಿದ್ದಾರೆ, ಪಾಯಿಂಟ್ ತ್ರೀ ಮೀಟರ್ ಆ ಕಡೆ ನಾವು ಬಿಡಿಸ್ತಾ ಇದ್ದೀಗ ಸೆಂಟ್ರಲ್ ಲೈನ್ ಇಂದ. ಇಲ್ಲಿಂದ ಪ್ಯಾರಾಪೆಟ್ ಬಾಲ್ ರೋಡ್ ಆದ ಪ್ಯಾರಾಪೆಟ್ ಮೇಲೆ ತನಕ ನಿಮ್ ಕಡೆ ಹಾಫ್ ಪ್ಲಾನ್ ಮೇಲ್ಗಡೆ ಬರ್ಡ್ ಬಿಡಿಸ್ತಾ ಇದೀವಿ. ಏನಂದ್ರೆ ಎಷ್ಟಿದೆ ಪ್ಯಾರಾಪೆಟ್ ಬಾಲ್ ಬಿಡ್ತು ಓಕೆ. ಪ್ಯಾರಾಪೆಟ್ ಬಾಲ್ ಎರಡು ಕಡೆ ರೈಟ್. ಈಗ ವಿಂಗ್ ಬಾಲ್ ಪಾಯಿಂಟ್ ತ್ರೀ ಮೀಟರ್ ಇದೆಯಲ್ಲ, 45 degrees ವಿಂಗ್ ಬಾಲ್ ನಾನು ಪಾಯಿಂಟ್ ತ್ರೀ ಮೀಟರ್ ತೆಗೆದುಕೊಂಡಿದ್ದಾರೆ ವಿಂಗ್ ಬಾಲ್ ಬೆಡ್ ಲೆವೆಲ್ ಎಲ್ಲಿ ತನಕ ಬಂದಿದೆ ಅಲ್ಲಿ ತನಕ ಇದನ್ನ ಎಕ್ಸ್ಟೆಂಡ್ ಮಾಡಿ ಇದನ್ನ ಅಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಎಕ್ಸ್ಟ್ರಲ್ ಆಗಿ ನಾನು ಲೈಫ್ ಇಸ್ಕೊಂಡಿದ್ದೀನಿ ಈಗ ಸಿಂಪಲ್ ಕೊಟ್ಟು ಏನಿದೆ ಈ ಪಿಚ್ಚಿಂಗ್ನ ಇಲ್ಲಿ ಪಿಚ್ಚಿಂಗ್ ಇದೆ, ಮೇಲ್ಗಡೆ ನೋಡಿದ್ರು ಪಿಚ್ಚಿಂಗ್ ಕಾಣುತ್ತೆ, ಮೇಲ್ಗಡೆ ನೋಡಿದ್ರು ಪಿಚ್ಚಿಂಗ್ ಕಾಣ್ಬೇಕಲ್ಲ, ಅದಕ್ಕೆ ಆ ಪಿಚ್ಚಿಂಗ್ನ ಫುಲ್ ಸುತ್ತಲೂ ಪಿಚ್ಚಿಂಗ್ನ ಬಿಡಿಸ್ತೀನಿ. ಪಿಚ್ಚಿಂಗ್ ಪ್ಯಾಟರ್ನ್ ಒಂದೇ ತರ ಇರಲಿ, ನಾನು ಇಲ್ಲಿ ಎರಡು ತರ ಬಿಡಿಸ್ತೀನಿ. ಲೆಟ್ಸ್ ಸ್ಟಾರ್ಟ್. ಇಲ್ಲಿ ಒಂದು ಸಣ್ಣದೊಂದು ಮಿಸ್ ಮಾಡಿದ್ದೀನಿ ನಾನು, ಅಂದ್ರೆ ಬಿಟ್ಟಿದ್ದೀನಿ, ಯಾಕಂದ್ರೆ ನೆಕ್ಸ್ಟ್ ಇದರಲ್ಲಿ ನಾನು ಏನು ಏನಂತ ಹೇಳ್ತೀನಿ ನಾನು. ಈಗ ಬಾಟಮ್ ಪ್ಲಾನ್ ಅಂದ್ರೆ ಸೆಕ್ಷನ್ ಅಂಡ್ ಬಾಟಮ್ ಸೆಕ್ಷನ್ ಬಾಟಮ್ ಅನ್ನೋದಕ್ಕಿಂತ ಅಂದ್ರೆ ನಾನು ಎಲ್ಲಿ ಈ ಲೆವೆಲ್ ಕಟ್ ಮಾಡಿದ್ರೆ, ಈ ಕಾಂಕ್ರೀಟ್ ಇದ್ರಲ್ಲಿ ಕಟ್ ಮಾಡಿದ್ರೆ ಹೇಗೆ ಹೇಗೆ ಕಾಣುತ್ತೆ, ಯಾವ ರೀತಿ ಕಾಣುತ್ತೆ ಅಂತ ನಾನು ಅನಿಸ್ತಾ ಇಲ್ಲ. ಅಂದ್ರೆ ಈ ಲೆವೆಲ್ ಇಲ್ಲಿ ಕಟ್ ಮಾಡ್ತೀನಿ ಅಂತಂದ್ರೆ, ಇಷ್ಟು ಕಟ್ ಮಾಡಿ ಮೇಲೆ ನೋಡ್ತಾ ಇದೀವಿ ಅಂತಂದ್ರೆ ನಮ್ಗೆ ಏನ್ ಕಾಣುತ್ತೆ ಈಗ, ಫಸ್ಟ್ ಇಲ್ಲಿ ಅಂದ್ರೆ ವಿಂಗ್ ಬಾಲ್ ಇದೆ, ಇದು ಅಪಾರ್ಟ್ಮೆಂಟ್ ಇದೆ ರೈಟ್. ಅಪಾರ್ಟ್ಮೆಂಟ್ ನಮ್ಗೆ ಏನ್ ಕಾಣುತ್ತೆ, ಅಪಾರ್ಟ್ಮೆಂಟ್ ಕಾಣುತ್ತೆ ನಮ್ಮ ಅಪಾರ್ಟ್ಮೆಂಟ್ ಲೈನ್ನ ರೋಡ್ ಬಿಡ್ತು. ಫಸ್ಟ್ ಅಪಾರ್ಟ್ಮೆಂಟ್ ಏನ್ ಮಾಡ್ತೀನಿ ನಾನು, ಒಂದು ಅಪಾರ್ಟ್ಮೆಂಟ್ಗೆ ಲೈನ್ ಹಾಕೋತೀನಿ, ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಲೈನ್ ಹಾಕೊಂಡಿದ್ದೀನಿ. ಅಪಾರ್ಟ್ಮೆಂಟ್ ಎಲ್ಲಿ ತನಕ ಇರುತ್ತೆ, ರೋಡ್ ಫಾರ್ಮೇಷನ್ ಪ್ಯಾರಾಪೆಟ್ ಎಲ್ಲಿ ತನಕ ಇರುತ್ತೆ ಅಲ್ಲಿ ತನಕ ಇರುತ್ತೆ, ಅದನ್ನ ಮಾರ್ಕ್ ಮಾಡ್ಕೊತೀನಿ ಅಲ್ಲಿ ತನಕ ಪ್ಯಾರಾಪೆಟ್ ಇಲ್ಲಿ ತನಕ. ಎಕ್ಸ್ಟ್ರಾ ಲೈನ್ ಏನಿದೆ ಅದನ್ನ ಅಳಿಸ್ಬಿಡ್ತೀನಿ. ಓಕೆ, ಎಕ್ಸ್ಟ್ರಾ ಲೈನ್ ಇದೆ ಅದು ಅಳಿಸ್ಬಿಡ್ತೀನಿ. ಆಮೇಲೆ ಇಲ್ಲಿ ಕಟ್ ಆದಾಗ ಸೈಡ್ ವಾಲ್ ಅಂದ್ರೆ ಸೈಡ್ ವಾಲ್ ಕಾಣುತ್ತೆ, ನಮ್ಮ ಸೈಡ್ ವಾಲ್ ಏನ್ ಕಾಣುತ್ತೆ, ವಿಂಗ್ ವಾಲ್ ಕಾಣುತ್ತೆ. ವಿಂಗ್ ವಾಲ್ 45 degrees ನಾನು ವಿಂಗ್ ವಾಲ್ ಬಿಡಿಸ್ಕೊತೀನಿ. ಓಕೆ, 45 degrees ವಿಂಗ್ ಬಾಲ್ ಬಿಡಿಸ್ತೀನಿ. ಎಕ್ಸ್ಟ್ರಾ ಲೈನ್ ಬಿಡಿಸ್ಕೊಂಡಿದ್ದೀನಿ 45 degrees. ಓಕೆ, ಇಲ್ಲಿ ಎಲ್ಲಿ ಕಟ್ ಎಲ್ಲಾಗುತ್ತೆ ಅದಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿ ಮೇಲ್ಗಡೆ ಪ್ರೊಜೆಕ್ಷನ್ ಲೈನ್ ಇಂದ ವಿಂಗ್ ಬಾಲ್ ಇಂದ ತಗೊಂಡು ಅದನ್ನ ಮಾರ್ಕ್ ಮಾಡ್ಕೊಂಡು ಓಕೆ ಅಲ್ಲಿಗೆ ಕಟ್ ಮಾಡಿ ಎಕ್ಸ್ಟ್ರಾ ಲೈನ್ ಇಂದ ಅದನ್ನ ಆಡಿಸ್ಬಿಟ್ಟು ರೈಟ್ ಅಲ್ವಾ. ಓಕೆ, ನೆಕ್ಸ್ಟ್ ಈಗ ಇದು ಕಾಂಕ್ರೀಟ್ ಬೆಡ್ ಇರ್ತಾವ ಅಲ್ಲಿ, ಕಾಂಕ್ರೀಟ್ ಬೆಡ್ ಕೂಡ ಇದೆ ನಮ್ಮಲ್ಲಿ, ಕೆಳಗಡೆ ಫೌಂಡೇಶನ್ ಕಾಂಕ್ರೀಟ್ ಬೆಡ್ ಬೇಕೇ ಬೇಕು. ಅದಕ್ಕೆ 0.15 ಕೊಡ್ಲಿಲ್ಲ ಅಂತ ನೀವು ಯಾವ್ದು ರೆಸ್ಟ್ ಮಾಡ್ಕೋಬಹುದು. ನಾನು ಇಲ್ಲಿ ಲಾಸ್ಟ್ ಡ್ರಾಯಿಂಗ್ ಎಲ್ಲ 0.15 ಇದೆ, 0.5 ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೆ ನಾನು ನೋಡಿದೆ ನಿಮ್ದೇ ಡ್ರಾಯಿಂಗ್ ಅಲ್ಲಿ ಬಿಡಿಸಿದ ಡ್ರಾಯಿಂಗ್ ಮೇಲೆ 0.5 ಅದು ಚೆನ್ನಾಗಿ ಕಾಣ್ತಾ ಇದೆ. ಓಕೆ, ಅದಕ್ಕೆ 0.5 ಕಾಂಕ್ರೀಟ್ ಬೆಡ್ ಇರುತ್ತೆ ಅಂತ ಹೇಳಿ
ಪಾಯಿಂಟ್ ಫೈವ್ ಬೆಡ್ ಆಫ್ಸೆಟ್ ಗೆ ನಾನು ಫುಲ್ ಕಾಂಕ್ರೀಟ್ ಬೆಡ್ ಆಫ್ಸೆಟ್ ಗೆ ಕೊಟ್ಬಿಡ್ತೀನಿ. ಓಕೆ, ಕಾಂಕ್ರೀಟ್ ಬೆಡ್ ಆಫ್ಸೆಟ್ ನಾನು ಕೊಟ್ಟಿದ್ದೀನಿ. ಕಾಂಕ್ರೀಟ್ ಬೆಡ್ ಆಫ್ಸೆಟ್ ಅಲ್ವಾ, ಎಕ್ಸ್ಟ್ರಾ ಕಾಂಕ್ರೀಟ್ ಬೆಡ್ ಆಫ್ಸೆಟ್ ಪಾಯಿಂಟ್ ಫೈವ್ ಇರುತ್ತೆ ಎಲ್ಲ ಕಡೆ ಬರುತ್ತೆ, ಹೀಗೆ ಇಲ್ಲೂ ಅಷ್ಟೇ ಆಫ್ಸೆಟ್ ಕಾಂಕ್ರೀಟ್ ಬೆಡ್ ಇಲ್ಲಿ ಬರುತ್ತೆ. ಈಗ ಕಾಂಕ್ರೀಟ್ ಬೆಡ್ ಎಲ್ಲಿ ಇರುತ್ತೆ ಅಂತ ಕರುತ್ತೆ, ಇಲ್ಲೂ ಕಾಂಕ್ರೀಟ್ ಬೆಡ್ ಇರುತ್ತೆ, ಇಲ್ಲೂ ಕಾಂಕ್ರೀಟ್ ಬೆಡ್ ಇರುತ್ತೆ. ಅದಕ್ಕೆ ನಾನು ಬಿಟ್ಟಿದ್ದೆ ಅಂತ ಹೇಳಿದಾಗ ಈ ಕಾಂಕ್ರೀಟ್ ಬೆಡ್ ಇಲ್ಲಿ ಕಂಟಿನ್ಯೂ ಮಾಡಿ, ಈ ಕಾಂಕ್ರೀಟ್ ಬೆಡ್ ಇಲ್ಲಿ ಕಂಟಿನ್ಯೂ ಮಾಡಿ, ಆಮೇಲೆ ಇಲ್ಲಿಂದ ಇದಕ್ಕೆ ಜಾಯಿನ್ ಮಾಡಿ. ಕಾಂಕ್ರೀಟ್ ಬೆಡ್ ಹೀಗೆ, ಕಾಂಕ್ರೀಟ್ ಬೆಡ್ ಎಷ್ಟಿರುತ್ತೆ, ಈ ವಿಂಗ್ ವಾಲ್ ತಾಗ ಹಿಡಿದು ಇಲ್ಲೂ ಕೂಡ ಕಾಂಕ್ರೀಟ್ ಸ್ಟಾಲ್ ಇರುತ್ತೆ. ಈ ಫುಲ್ ಕಂಟಿನ್ಯೂ ಕಾಂಕ್ರೀಟ್ ಬೆಡ್ ಈ ತರ ಸೈಡ್ ಕಾಂಕ್ರೀಟ್ ಬೆಡ್ ಹಾಕಿರ್ತಾರೆ ಸ್ಟಾರ್ಟಿಂಗ್. ಓಕೆ, ಅದ್ರ ಮೇಲೆ ಸೈಡ್ ವಾಲ್ ಮತ್ತೆ ವಿಂಗ್ ವಾಲ್ ಈ ಕಡೆ ಅದ್ರ ಮೇಲೆ ಏನು ನಿಂತಿರುತ್ತೆ, ರೈಟ್. ಈಗ ಇದು ಬಾಟಮ್ ಸೆಕ್ಷನ್ ಮಾಡಿದ್ರಂತಂದ್ರೆ ಏನಾಗಿರುತ್ತೆ, ಈಗ ಕಟ್ ಮಾಡಿದ್ರೆ ತಾನೇ ಇದ್ನಲ್ಲ ಏನಂದ್ರೆ ಇದು ಕಟ್ ಆಗಿರುತ್ತಂತ ಹ್ಯಾಚಿಂಗ್ ಮಾಡಿಸ್ಬೇಕು, ಇದೆಲ್ಲ ಕಾಂಕ್ರೀಟ್ ಹ್ಯಾಚಿಂಗ್ ಆಗುತ್ತೆ. ಮತ್ತು ಸೈಡ್ ವಾಲ್ ಕಾಂಕ್ರೀಟ್ ಹ್ಯಾಚಿಂಗ್ ಬಿಡಿಸ್ತೀನಿ. ಆಮೇಲೆ ಕಾಂಕ್ರೀಟ್ ಬೆಡ್ ಕೂಡ ಕಟ್ ಮಾಡಿದ್ರೆ ಕಾಣುತ್ತೆ, ಕಾಂಕ್ರೀಟ್ ಬೆಡ್ ಕೂಡ ಕಟ್ ಮಾಡಿದ್ರೆ ಕಾಣುತ್ತೆ. ಯಾಕಂದ್ರೆ ಬಾಟಮ್ ಪ್ಲಾನ್ ಇದು, ಇವೆಲ್ಲ ಕೂಡ ಕಾಂಕ್ರೀಟ್ ಬೆಡ್ ಕಟ್ ಆಗಿರುತ್ತೆ. ಇವು ಕೂಡ ಕಾಂಕ್ರೀಟ್ ಬೆಡ್, ಅದನ್ನೆಲ್ಲ ಡಾಟೆಡ್ ಮಾಡ್ಬಿಡಿ ಅಂದ್ರೆ ಕಾಂಕ್ರೀಟ್ ಬೆಡ್ ಹ್ಯಾಚಿಂಗ್ ಕೊಟ್ಬಿಡಿ, ಅಗ್ರಿಗೇಟ್ ಆ ಒಂದು ಶೇಪ್ ಟ್ರಯಾಂಗಲ್ ತೋರಿಸಿ ಆಮೇಲೆ ಡಾಟೆಡ್ ತೋರಿಸ್ಬಿಟ್ರೆ ಇದು ಕಾಂಕ್ರೀಟ್ ಹ್ಯಾಚಿಂಗ್ ಆಗುತ್ತೆ. ಒಂದು ಮಿಸ್ ಮಾಡಿದ್ರೆ ಸೈಡ್ ವಾಲ್, ಸೈಡ್ ವಾಲ್ ಇದೆ, ಸೈಡ್ ವಾಲ್ ಕೂಡ ಕಾಣುತ್ತೆ, ಅರ್ಧ ಸೈಡ್ ವಾಲ್ ಕಾಣುತ್ತೆ, ಹಾಫ್ ಸೈಡ್ ವಾಲ್ ಅಂದ್ರೆ ಪಾಯಿಂಟ್ ಒನ್ ಫೈವ್ ಸೈಡ್ ವಾಲ್ ಕಾಣುತ್ತೆ. ಆ ಪಾಯಿಂಟ್ ಒನ್ ಫೈವ್ ಸೈಡ್ ವಾಲ್ ನಿರ್ಗಡೆ ಪ್ರೊಜೆಕ್ಟ್ ಮಾಡ್ಕೋತೀನಿ, ಇದೇ ಸೈಡ್ ವಾಲ್ ಕಾಣುತ್ತೆ ಅದು ಪ್ರೊಜೆಕ್ಟ್ ಮಾಡ್ಕೋತೀನಿ. ಅರ್ಧ ಇಲ್ಲಿದ್ದ ಕಾಣುತ್ತೆ, ಅದು ಇಲ್ಲಿ ಕಾಣುತ್ತೆ, ಪ್ಯಾರಾಪೆಟ್ ವಾಲ್ ಇಲ್ಲದಂತೆ ತಲೆ ಕೇಳುತ್ತೆ, ಎಕ್ಸ್ಟ್ರಾ ಲೈನ್ ಇಂದ ತರಿಸ್ಬಿಡಿ. ಓಕೆ, ಕಟ್ಬಿಡಿ. ಇದು ಕೂಡ ಸೈಡ್ ವಾಲ್ ಅರ್ಧ, ಏನು ನಮಗೆ ಸೆಂಟರ್ ಲೈನ್ ವಾಲ್ ಇದು ಬಿಯರ್ ಅಂತ ಅಥವಾ ಸೆಂಟರ್ ವಾಲ್ ಏನಿದೆ ಪ್ಯಾರಲ್ ವಾಲ್ ಇದೆ ಸೆಪರೇಷನ್ ವಾಲು, ಅದು ಏನಿದೆ ಅದು ನಾವು ಕಾಣುತ್ತೆ, ಅದು ಅರ್ಧ ಕಾಣುತ್ತೆ. ಪಾಯಿಂಟ್ ತ್ರೀ ಅದು ಆಕ್ಚುಲಿ ಪಾಯಿಂಟ್ ಒನ್ ಫೈವ್ ನಮ್ಗೆ ಕಾಣುತ್ತೆ. ಓಕೆ, ಇಲ್ಲಿಂದ ಪಾಯಿಂಟ್ ಒನ್ ಫೈವ್ಗೆ ಅದನ್ನು ಬಿಡಿಸ್ತು ಸರ್. ಕ್ರಾಸ್ ಸೆಕ್ಷನ್ ಎಟ್ ಸೆಂಟರ್ ಆಫ್ ದ ಸ್ಪ್ಯಾನ್, ಕ್ರಾಸ್ ಸೆಕ್ಷನ್ ಎಟ್ ಸೆಂಟರ್ ಆಫ್ ದ ಸ್ಪ್ಯಾನ್ ರೋಡ್ ಫಾರ್ಮೇಶನ್ ಲೆವೆಲ್ನ ಮೊದಲು ಮಾರ್ಕ್ ಮಾಡ್ಕೋತೀನಿ, ಆಮೇಲೆ ಬೆಡ್ ಲೆವೆಲ್ನ ಪ್ರೊಟೆಕ್ಷನ್ ಲೈನ್ ಹೇಳ್ಕೋತೀನಿ. ಓಕೆ, ಇಲ್ಲಿ ಒಂದು ಸೆಂಟರ್ ಲೈನ್ ಕೂಡ ಬಿಡಿಸ್ಕೋಬೋದು, ನೀವು ಒಂದು ಸೆಂಟರ್ ಲೈನ್ ಬಿಡಿಸ್ಕೋಬೋದು ರೋಡ್ ಇನ್ ಸೆಂಟರ್ ಅಂತ ಹೇಳಿ. ಏನ್ ಕಡೆ ರೋಡ್ ಫಾರ್ಮೇಶನ್, ರೋಡ್ ಬಿಡ್ದಿಷ್ಟು 6 ಫೀಟ್ ಇದೆಯಲ್ಲ, ರೋಡ್ 6 ಫೀಟ್ ಇದೆ, ಹಾಗಾದ್ರೆ 3-3 ಮೀಟರ್ ಆ ಕಡೆ ಈ ಕಡೆ ನಾನು ಏನ್ ಮಾಡ್ತೀನಿ ರೋಡ್ ಫಾರ್ಮೇಶನ್ ಬಿಡಿಸ್ಕೋ, 3-3 ಮೀಟರ್ ರೋಡ್ ಫಾರ್ಮೇಶನ್ ಬಿಡಿಸ್ಕೋತೀನಿ. ಇಲ್ಲಿ ಏನ್ ಬರುತ್ತೆ, ಪ್ಯಾರಾಪೆಟ್ ವಾಲ್ ಅಲ್ವಾ, ಪ್ಯಾರಾಪೆಟ್ ವಾಲ್ ನಾನು ಪ್ರೊಟೆಕ್ಟ್ ಮಾಡ್ಕೊಂಡು ಪ್ಯಾರಾಪೆಟ್ ವಾಲ್ ಎಕ್ಸ್ಟ್ರಾ ನಡೆಸಿ. ಇಲ್ಲೂ ಅಷ್ಟೇ ಪ್ಯಾರಾಪೆಟ್ ವಾಲ್, ಈ ಕಡೆಯಿಂದ ಪ್ಯಾರಾಪೆಟ್ ನೋಡಿದ್ರೆ ಕಾಣುತ್ತೆ ಪ್ಯಾರಾಪೆಟ್ ವಾಲ್ ಥಿಕ್ನೆಸ್ ಕಾಣುತ್ತೆ, ಥಿಕ್ನೆಸ್ ಕಾಣುತ್ತೆ ರೈಟ್, ಥಿಕ್ನೆಸ್ ಎಷ್ಟಿದೆ, ಪಾಯಿಂಟ್ ಟೂ ಇದೆ. ಪಾಯಿಂಟ್ ಟೂಗೆ ನಾವು ಥಿಕ್ನೆಸ್ ಬಿಡಿಸ್ಕೊಂಡು, ಪಾಯಿಂಟ್ ಟೂಗೆ ಥಿಕ್ನೆಸ್ ಬಿಡಿಸ್ಕೊಂಡು ಇದು ಪ್ಯಾರಾಪೆಟ್ ವಾಲ್ನ ಬಿಡಿಸ್ತೀನಿ ಫಸ್ಟ್. ಓಕೆ, ಫಸ್ಟ್ ಏನು ಮಾಡಿದೆ ನಾನು 6 ಮೀಟರ್ ರೋಡ್ ಬಿಡಿಸ್ಕೊಂಡಿದ್ದೀನಿ, ಆಮೇಲೆ ಆದರೆ ಪ್ಯಾರಾಪೆಟ್ ವಾಲ್ ಬಿಡಿಸಿದ್ದೀನಿ ರೈಟ್. ಈಗ ವೇರಿಂಗ್ ಕೋರ್ಸ್ ಬಿಡಿಸ್ಬೇಕು, ವೇರಿಂಗ್ ಕೋರ್ಸ್ ಸೆಂಟರಿಂದ ತಗೊಂಡು ನಾನು ವೇರಿಂಗ್ ಕೋರ್ಸ್ ನ ಈ ರೀತಿ ಸ್ಲೋ ಕೇಂಬರ್ ಬಿಡಿಸಿ ಈ ರೀತಿ ಬಿಡಿಸ್ತೀನಿ. ನೆನ್ಪಿಟ್ಕೊಳ್ಳಿ, ಕೇಂಬರ್ ಬಿಡಿಸಿ ವೇರಿಂಗ್ ಕೋರ್ಸ್ ನ ಈ ರೀತಿ ಸ್ಲೋ ಆಗಿ ತೋರಿಸ್ತೀನಿ ರೈಟ್. ನೆಕ್ಸ್ಟ್ ಏನ್ ಕಾಣುತ್ತೆ, ಇಲ್ಲಿ ಕಟ್ ಮಾಡಿದಾಗ ಏನ್ ಕಾಣುತ್ತೆ, ಎಷ್ಟು ಪ್ಯಾರಾಪೆಟ್ ವಾಲ್ ಬಿಡಿಸ್ತಾರೆ, ಎಷ್ಟು ವೇರಿಂಗ್ ಕೋರ್ಸ್ ಕನೆಕ್ಷನ್ ಕಾಣುತ್ತೆ, ಸ್ಲ್ಯಾಬ್ ಟಾಪ್ ಸ್ಲ್ಯಾಬ್ ಕಾಣುತ್ತೆ, ಸ್ಲ್ಯಾಬ್ ಅಲ್ಲಿಂದ ಎಳ್ಕೋಬಹುದು, ಅದೇ ಪರ್ಮಿಷನ್ ಮಾಡ್ಕೋಬಹುದು ಮತ್ತೆ. ಓಕೆ,
ಸ್ಲ್ಯಾಬ್ ಕಾಣುತ್ತೆ. ಟಾಪ್ ಸ್ಲ್ಯಾಬ್ ಕಟ್ ಮಾಡಿದ್ರೆ ಈ ಸ್ಲ್ಯಾಬ್ ಈ ಏನು ಫಸ್ಟ್ ಸ್ಲ್ಯಾಬ್ ಕಾಣುತ್ತೆ. ಆಮೇಲೆ ಸೈಡ್ ಸೈಡ್ ವಾಲ್ ಎಲ್ಲಿ ಇದನ್ನ ಪೇಂಟ್ ಆಗೋದು ಅಂತ ಕಾಣುತ್ತೆ. ಓಕೆ, ಇದು ನಾನು ಕಟ್ ಮಾಡಿದ್ದೀನಿ ಅಂದ್ರೆ ನನಗೆ ಏನ್ ಮಾಡ್ಬೇಕು, ನಾನು ಹ್ಯಾಚಿಂಗ್ ಮಾಡ್ಬೇಕು, ಕಾಂಕ್ರೀಟ್ ಹ್ಯಾಚಿಂಗ್ ಮಾಡ್ಬೇಕು. ಓಕೆ, ಕಾಂಕ್ರೀಟ್ ಹ್ಯಾಚಿಂಗ್ ಮಾಡ್ತೀನಿ. ಓಕೆ, ದೆನ್ ಸೈಡ್ ನೋಡಿದ್ರೆ ಇನ್ನೇನ್ ಕಾಣುತ್ತೆ, ವಿಂಗ್ ವಾಲ್ ಆಗಡೆ ಇಂದ ಹೋಗೋದು ಕಾಣುತ್ತೆ. ವಿಂಗ್ ವಾಲ್ ಕಾಣುತ್ತೆ, ವಿಂಗ್ ವಾಲ್ 45 ಡಿಗ್ರಿಗೆ ವಿಂಗ್ ವಾಲ್ ಬಿಡಿಸಿ, 45 ಡಿಗ್ರಿಗೆ ವಿಂಗ್ ವಾಲ್. ಓಕೆ, ಈ ಕೆಳಗಡೆ ಈ ಕಟ್ ಮಾಡಿದ್ರೆ ಬಾಟಮ್ ಸ್ಲ್ಯಾಬ್ ಕಾಣುತ್ತಾ, ಬಾಟಮ್ ಸ್ಲ್ಯಾಬ್ ಕಾಣುತ್ತೆ ಅಂದ್ರೆ ಬಾಟಮ್ ಸ್ಲ್ಯಾಬ್ ಏನಿದೆ, ಬಾಟಮ್ ಸ್ಲ್ಯಾಬ್ ಅದು ಕೂಡ ಬಿಡಿಸ್ಬೇಕು. ಬಾಟಮ್ ಸ್ಲ್ಯಾಬ್ ಕೂಡ ಕಟ್ಟಾಗುತ್ತೆ ಹ್ಯಾಚ್ ಮಾಡಿ, ಹ್ಯಾಚ್ ಮಾಡಬೇಕು. ರೈಟ್, ಈ ಕಟ್ ಮಾಡಿದಾಗ ಸೈಡ್ ವಾಲಿಂಗ್ ಇಲ್ಲಿ ಕಟ್ ಮಾಡ್ಕೊಂತೀನಿ ಅಂತಂದ್ರೆ ನಮಗೆ ಈ ಸರ್ಫೇಸ್ ಕಾಣ್ತಿದೆ, ಅದೇ ಈ ಸರ್ಫೇಸ್. ಇದು ಮೇಲ್ಗಡೆ ಟಾಪ್ ಸ್ಲ್ಯಾಬ್ ಕಟ್ಟಾಗ ಟಾಪ್ ಸ್ಲ್ಯಾಬ್ ಕಾಣ್ತಿದೆ, ಬಾಟಮ್ ಸ್ಲ್ಯಾಬ್ ಕಟ್ಟದ ಬಾಟಮ್ ಸ್ಲ್ಯಾಬ್ ಕಾಣ್ತಿದೆ. ಆಮೇಲೆ ಕಾಂಕ್ರೀಟ್ ಬೆಡ್, ಕಾಂಕ್ರೀಟ್ ಬೆಡ್ ನ ಅಲ್ಲಿಂದ ಪ್ರೊಜೆಕ್ಟ್ ಮಾಡ್ಕೊಂಡು ಬೇಕಾದ್ರೆ ತಗೊಂಡು 0.5 meter ಜಾಸ್ತಿ ಮಾಡಿ, 0.5 meter ಜಾಸ್ತಿ ಮಾಡಿ ಇದು ಕಾಂಕ್ರೀಟ್ ಸ್ಲ್ಯಾಬ್ ಕೂಡ ಹ್ಯಾಚಿಂಗ್ ನ ಕಾಂಕ್ರೀಟ್ ಬೆಡ್ ಅಂತ ತೋರಿಸ್ತೀನಿ. ರೈಟ್, ಕಾಂಕ್ರೀಟ್ ಬೆಡ್ ನಮಗೆ ಇಲ್ಲಿವರೆಗೆ ಬರುತ್ತೆ, ಯಾಕಂದ್ರೆ ವಿಂಗ್ ವಾಲ್ ಕೂಡ ಕಾಂಕ್ರೀಟ್ ಬೆಡ್ ಇದೆ. ವಿಂಗ್ ವಾಲ್ ನಾನು ಕಾಂಕ್ರೀಟ್ ಬೆಡ್ ನ ಕಂಟಿನ್ಯೂಷನ್ ತೋರಿಸ್ಕೊಡ್ತೀನಿ. ಬಟ್ ವಿಂಗ್ ವಾಲ್ ಕಾಂಕ್ರೀಟ್ ಬೆಡ್ ನಮಗೆ ಕ್ರಾಸ್ ಸೆಕ್ಷನ್ ಕಟ್ ಆಗಲ್ಲ. ಇಲ್ಲಿಂದ ಬೆಡ್ ಇದೆ, ಹೀಗೆ ಎಂಡ್ ಮಾಡಿ, ಇಲ್ಲಿಂದ ಎಂಡ್ ಮಾಡಿ ಕ್ರಾಸ್ ಸೆಕ್ಷನ್ ಕಟ್ ಆಗಲ್ಲ. ಈ ತರ ತೋರಿಸಿ ಎಚ್ಎಫ್ಎಲ್ ಗೆ ಹೈ ಫ್ಲಡ್ ಲೆವೆಲ್ ನಮಗೆ ತೋರಿಸ್ಬೇಕಾಗುತ್ತೆ. ಹೈ ಫ್ಲಡ್ ಲೆವೆಲ್ ನಮಗೆ ಬ್ರೂ ಇಂಗ್ ಅಂತ ತಗೊಂಡು ಮಾರ್ಕ್ ಮಾಡ್ತೀನಿ. ಫ್ಲಡ್ ಲೆವೆಲ್ ನಾನು ಎಲ್ಲ ಎರಡು ಡ್ರಾಯಿಂಗ್ ಅಲ್ಲಿ ಹೈ ಫ್ಲಡ್ ಲೆವೆಲ್ ತೋರಿಸ್ಬೇಕಾಗುತ್ತೆ. ಅದಕ್ಕೆ ಹೈ ಫ್ಲಡ್ ಲೆವೆಲ್ ವಾಟರ್ ಟೇಬಲ್ ಸಿಂಬಲ್ ಇದೆಯಲ್ಲ ಅದನ್ನ ಶೋ ಮಾಡ್ತೀನಿ. ಇಲ್ಲಿ ಕೂಡ ವಾಟರ್ ಟೇಬಲ್ ಹೈ ಫ್ಲಡ್ ಲೆವೆಲ್ ವಾಟರ್ ಟೇಬಲ್ ನ ಇಲ್ಲಿ ಹಾಕಿ ತೋರಿಸ್ತೀನಿ. ಇಲ್ಲಿಗೆ ನಮ್ದು ಏನು ಬಾಕ್ಸ್ ಕಲ್ವರ್ಡ್ ಎಲ್ಲ ನಿಮ್ಗೆ ಕಂಪ್ಲೀಟ್ ಆಗಿದೆ. ಹಾಫ್ ಎಲಿವೇಷನ್, ಹಾಫ್ ಸೆಕ್ಷನ್ ಎಲಿವೇಷನ್, ಟಾಪ್ ಪ್ಲ್ಯಾನ್, ಸೆಕ್ಷನ್ ಅಟ್ ಬಾಟಮ್, ಕ್ರಾಸ್ ಸೆಕ್ಷನ್ ಅಟ್ ಸೆಂಟರ್ ಆಫ್ ಸ್ಪ್ಯಾನ್. ಕಾಂಕ್ರೀಟ್ ಬೆಡ್ ಇಲ್ಲಿಂದ ಇಲ್ಲಿಂದ ಕಾಂಕ್ರೀಟ್ ಬೆಡ್ ಅಂತ ಕೆಳಗಿನ ಬೆಡ್ ಏನ್ ಮಾಡ್ತೀವಿ ನಾವು ಫುಲ್ ಇಲ್ಲಿ ತನಕ ನಾವು ಡಾಟೆಡ್ ಆಗಿ ತೋರ್ಸಕ್ಕಾಗಲ್ಲ. ಕಂಪ್ಲೀಟ್ ಕಾಂಕ್ರೀಟ್ ಬೆಡ್ ಇರುತ್ತೆ. ಓಕೆ, ಕಂಪ್ಲೀಟ್ ಕಾಂಕ್ರೀಟ್ ಬೆಡ್ ಅಂದ್ರೆ ನಮಗೆ ಅದನ್ನ ಹ್ಯಾಚ್ ಮಾಡೇ ತೋರಿಸಬೇಕಾಗುತ್ತೆ. ಕಾಂಕ್ರೀಟ್ ಬೆಡ್ ಇದ್ರೆ ಕಂಪ್ಲೀಟ್ ಕಟ್ ಆಗುತ್ತೆ, ಅದು ಅದಕ್ಕೆ ಕಂಪ್ಲೀಟ್ ಹ್ಯಾಚಿಂಗ್ ತೋರಿಸಬೇಕಾಗುತ್ತೆ. ಯಾಕಂದ್ರೆ ಇಲ್ಲಿ ಬರೋದು ಇಲ್ಲಿಂದ ಇಲ್ಲಿವರೆಗೂ ಕೂಡ ಕಾಂಕ್ರೀಟ್ ಬೆಡ್ ಇದೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಕಾಂಕ್ರೀಟ್ ಬೆಡ್ ಇದೆ.